ಸುಮಾ, ಇನ್ನು ಹೀಗೆ ಸುಮ್ಕೆ ನಿಂತ್ಕೊಂಡಿದ್ರೆ ಆಗಕ್ಕಿಲ್ಲ. ನಂತವ ಯೋನ್ಯೋನ್ ಹೇಳ್ದು ಎಲ್ಲ ನಿಮ್ಮ ಅವ್ವನ ಮುಂದೆನೂ ಏಳು. ಇದ್ದಕ್ಕಿದ್ದಂಗೆ ಈ ಮನೆಯಲ್ಲಿ ಯೋನ್ಯೋನೋ ಆಯ್ತಿದ್ಯಲ್ಲ. ಸಹನ ನಾನು ಎತ್ಕಟ್ಟಿದ್ರೆ ಬಂಗಾರಮ್ಮ ಸುಮನ್ ಎತ್ಕಟ್ಟಿರಂಗಿದೆ. ಸುಮಾ, ನಿಂಗೆ ಇದಕ್ಕಿಂತ ಒಳ್ಳೆ ಅವಕಾಶ ಸಿಗಕ್ಕಿಲ್ಲ. ಪುಟ್ಟ ಒಪ್ಕೋತಾರೆ. ನೀನ್ ದಿಟ ಹೇಳು ಸುಮಾ. ಸುಮಾ, ಸುಮ್ಮನೆ ಎದ್ದು ನೀನೇ ದ್ರೋಹ ಮಾಡ್ಕೋಬೇಡ. ನಿಜ ಏನು ಅಂತ ಹೇಳು. ಪ್ರೀತಿ ಮಾಡೋದು ತಪ್ಪಲ್ಲ ಕುಸೆ, ಅದನ್ನ ಮುಚ್ಚಿಡೋದು ದೊಡ್ಡ ತೆಪ್ಪು. ಈಗ ನೀನು ಹೇಳ್ತೀಯೋ ಇಲ್ವೋ? ಅವ್ವ, ನಾನಿನ್ನೂ ಸಚಿನ್ನ ಪ್ರೀತಿ ಮಾಡ್ತಿದ್ದೀನಿ. ದಯವಿಟ್ಟು ನಮ್ಮ ಪ್ರೀತಿನ ಒಪ್ಕೊಳ್ಳಮ್ಮ. ಆಹಾ, ಈಗ ಮಜಾ ಬಂತು. ಆದಷ್ಟು ಬೇಗನೆ ಪುಟ್ಟಕ್ಕ ಎದೆ ಇಟ್ಕೊಂಡು ಸತ್ತೋಗ್ಲಿ. ಅವ್ವ, ನಾನು ನಿನಗೆ ಮೋಸ ಮಾಡ್ತಿದ್ದೀನಿ ಅಂತ ನೊಂದ್ಕೋಬೇಡವ್ವ. ನೀನು ಒಪ್ಕೊಂಡ್ರೆ ಮಾತ್ರ ನಾನು ಸಚಿನ್ನ ಮದುವೆ ಆಗೋದು. ನಿನ್ನ ಮಗಳೇ ಬಾಯಿ ಬಿಟ್ಟು ದಿಟ ಹೇಳುದ್ಲಲ್ಲ ಪುಟ್ಟಕ್ಕ, ಈಗಾರ ಮನಸ್ಸು ಬದಲಾಯಿಸ್ಕೋ. ನಿನಗೆ ಕೊಟ್ಟ ಮಾತುಗೋಸ್ಕರ ನಿನ್ನ ಮಗಳು ತನ್ನ ಪ್ರೀತಿನೇ ದೂರ ಮಾಡಕ್ಕೆ ಹೊಂಟಿದ್ದಾಳೆ ಪುಟ್ಟಕ್ಕ. ಅವ ಸಚಿನ್ ಸ್ಯಾನೆ ಒಳ್ಳೆ ಹುಡ್ಗವ. ದಯವಿಟ್ಟು ಅವರಿಬ್ಬರನ್ನ ಒಂದ್ ಮಾಡ್ಬಿಡವ. ಹೌದು ಅವ್ವ, ಸುಮಾ ನಿನ್ಗೆದ್ರಿ ಅವಳು ಜಗನ್ನ ಮದ್ವೆ ಮಾಡ್ಕೊಳಕ್ ಒಪ್ಕೊಂಡಿದ್ದಷ್ಟೇ. ಅಲ್ಲ ಕಣವಿ, ಹೆಣ್ಣೋಡಕ್ ಬಂದಾಗಲೇ ನಿಂಗೆ ಹೇಳ್ದೆ ತಾನೆ, ನೀನು ಮನ್ಸ್ನಾಗ ಏನಾರು ಇದ್ರೆ ಅದನ್ನೆಲ್ಲ ಅವನ್ ತವ ಅವಳು ಎಲ್ಲ ಅರ್ಥ ಮಾಡ್ಕೊತಾಳೆ ಅಂತ. ಅಲ್ಲ ಕಣವಿ, ಮನ್ಸ್ನಾಗ ಒಬ್ಬನ್ ಇಟ್ಕೊಂಡು ಇನ್ನೊಬ್ಬನ್ ಮದ್ವೆ ಆಗೋದು ತೆಪ್ಪಲ್ವಾ? ಅವಳು ಈಗಲೂ ಒಪ್ಕೊಳಕ್ಕೆ ತಯಾರಿಲ್ಲ. ಪುಟ್ಟಕ್ಕನ್ನ ಕಾಣೆ ಮಾಡಿ ದಿಟ ಏಳು ಅಂದಿದ್ದಕ್ಕೆಯ ಅವಳು ಒಪ್ಕೊಂಡಿರೋದು. ನೀನೇ ಮೋಸ ಮಾಡ್ಕೋಬೇಡ ಕುಸೆ.